Hello friends, welcome again to my channel. This is Pawan. ನಾನಿವತ್ತು ನಿಮಗೆ ಒಂದು ಕೋಳಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕಂತಿದ್ದೇನೆ. ತುಂಬ ಟ್ರೆಂಡಿಂಗಲ್ಲಿದೆ ಇವಾಗ ಎಸ್ಪೆಷಲಿ ಯೂಟ್ಯೂಬಲ್ಲಿ ಆಗಲಿ ಮಾರ್ಕೆಟಲ್ಲಾಗಲಿ ಒಳ್ಳೆ ಪ್ರೈಸಲ್ಲಿ ಹೋಗ್ತಾ ಉಂಟು ಅಂತ ಹೇಳ್ಬೋದು. ಅದುವೇ ಕಡಕ್ನಾಥ್. ನೀವು ಪಿಕ್ಚರಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇದು ಒರಿಜಿನಲಿ ಫ್ರಮ್ ಮಧ್ಯಪ್ರದೇಶಲ್ಲಿ ಒಂದು 2 ಜಿಲ್ಲೆಯಲ್ಲಿ ತುಂಬ ಮಾರ್ಕೆಟಿಂಗ್ ಇದ್ದ ಕೋಳಿ ಅಂತಲೇ ಹೇಳ್ಬೋದು. ಇದನ್ನು ಯಾರೂ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಯಾಕಂದರೆ ನಮ್ಮದು ಇಂಡಿಯನ್ ತಳಿಗೆ ಮುಂಚೆಯಿಂದನೂ ಹಾಗೆ ಬೇರೆ ಯಾವುದಕ್ಕೂ ಕಂಪೇರ್ ಮಾಡಿದರು ಇಂಗ್ಲೀಷ್ ಬ್ರೀಡಿಗೆ ವ್ಯಾಲ್ಯೂ ಕೊಡ್ತಾರೆ. ನಮ್ಮ ಬ್ರೀಡಿಗೆ ಯಾರೂ ವ್ಯಾಲ್ಯೂ ಕೊಡೋರು ಇರೋಲ್ಲ. ನಮ್ಮ ಕಂಟ್ರಿಯಲ್ಲಿ ವ್ಯಾಲ್ಯೂ ಇಲ್ಲ ಅಂದರೂ ಹೊರಗಿನ ಕಂಟ್ರಿಯಲ್ಲಿ ವ್ಯಾಲ್ಯೂ ಉಂಟು, ಅದು ಮಾತ್ರ ನಿಜ. ನಮ್ಮ ಗೊತ್ತಿರೋ ನಿಮಗೆ ಬಿಟ್ಟಾರೆ. ಅಂದರೆ ಇವಾಗ ಇದು ಒಂದು KGಗೆ 600 ರೂಪೀಸ್ ತನಕ ಹೋಗ್ತುಂಟು. ಒಂದು ಮೊಟ್ಟೆ 40 ರೂಪಾಯಿವರೆಗೆ ಹೋಗ್ತುಂಟು. ಡಿಫ್ರೆನ್ಸ್ ಇಷ್ಟೇ, ನಮ್ಮದು ವ್ಯಾಲ್ಯೂ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಅದ್ರ ಇವಾಗ ಏನು ಟೈಮ್ ಏನು ಹಾಳಾಗಿಲ್ಲ. ಫಾರಿನಲ್ಲೂ ಒಳ್ಳೆ ಡಿಮಾಂಡ್ ಉಂಟು, ನಮ್ಮ ದೇಶದಲ್ಲೂ ಅಂತೂ ಸಿಕ್ಕಾಪಟ್ಟೆ ಡಿಮಾಂಡಪ್ಪ. ನಾನು ನೋಡ್ತಿದ್ದೇನೆ ಒಂದೊಂದು ಪರ್ ಡೇ ಚಿಕ್ಸ್ಗೆ 180, 200, 250ವರೆಗೆ ಸೇಲ್ ಆಗ್ತುಂಟು. ಅಂಥ ಡಿಮ್ಯಾಂಡಲ್ಲಿ ಹೋಗ್ತುಂಟು. ಸೊ ನೀವು ಸಹ ಪ್ಲ್ಯಾನಿಂಗ್ ಮಾಡಿ ಒಂದು ಫಾರಮ್ ಮಾಡಿದರೆ ಬೆಟರ್. ಮಾಡುವವರಿಗೆ ನಂದು ಇನ್ಫಾರ್ಮೇಷನ್ ಏನಿಲ್ಲ ಫ್ರೆಂಡ್ಸ್, ಇದು ಟೋಟಲಿ ಬ್ಲ್ಯಾಕ್. ಲೈಕ್ ಇದರದ್ದು ಬ್ಲಡ್ಡಿಂದ ಹಿಡಿದು ಫೆದರಿಂದ ಹಿಡಿದು ಇದರದ್ದು ಸ್ಕಿನ್ ಕಲರ್, ಇದರದ್ದು ಮಾಂಸದಿಂದ ಹಿಡಿದು ಎಲ್ಲ ಬ್ಲ್ಯಾಕ್, ಟೋಟಲಿ ಬ್ಲ್ಯಾಕ್. ಇದು ತುಂಬ ಟೇಸ್ಟಿ ಮತ್ತು ಹೆಲ್ದಿ ಅಂತಲೇ ಹೇಳ್ತಾರೆ. ಲೋ ಕೊಲೆಸ್ಟ್ರಾಲ್, 0.2% ಅಷ್ಟೇನೋ ಕೊಲೆಸ್ಟ್ರಾಲ್. ಅದೇ ನಾವು ನಾರ್ಮಲಿ ತಿನ್ನೋ ಬ್ರಾಯ್ಲರ್ ಕೋಳಿಯಲ್ಲಾದರೆ 16%ವರೆಗೆ ಕೊಲೆಸ್ಟ್ರಾಲ್. ಅದೇ ನಮ್ಮ ಊರಿನ ನಾಟಿ ಕೋಳಿ ಆದರೆ ಐ ಥಿಂಕ್ 12 to 14% ತನಕ ಏನೋ ಕೊಲೆಸ್ಟ್ರಾಲ್ ಇರುತ್ತೆ. ಹಾಗೆ ಇದು BP ಶುಗರ್ ಇರುವವರೆಗೂ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟೆ ಅಲ್ಲ. ಅದರದ್ದು ಬ್ಲಡ್ಡಲ್ಲಿ ಅಂದರೆ ಅದು ಕಾರ್ಮೋಡಿನಿಯಾ ಅನ್ನೋದು ಒಂದು ಏನು ಹೇಳ್ತಾರೆ ಅಂಶ ಜಾಸ್ತಿ ಇರೋದ್ರಿಂದ ಇದರದ್ದು ಮಾಂಸದಲ್ಲೂ ಒಳ್ಳೆ ಡೆವಲಪ್ಮೆಂಟ್ ಇದೆ ಅಂತೆ. ಅದರಿಂದ ನಮ್ಮ ದೇಹಕ್ಕೂ ತುಂಬ ಒಳ್ಳೆಯದು. ಇವಾಗಿರೋ ಬಾಯ್ಲರ್ ಕೋಳಿ ಅದು ಏನು ಹೇಳಬೇಕಂತಿಲ್ಲ ನಾವೇನು. ಅದರಿಂದ ಇದರಲ್ಲಿ ಲಾಭ ಗಳಿಸುವಂಥದ್ದು ಏನೂ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲ, ಇದರಲ್ಲಿ ಒಳ್ಳೆ ಮಾರ್ಕೆಟಿಂಗ್ ಉಂಟು, ಒಳ್ಳೆ ಲಾಭವೂ ಉಂಟು ಅಂತಲೇ ಹೇಳ್ಬೋದು. ನಿಮ್ಗೊಂದು ಕೋಳಿ ಸಾಕ್ಲಿಕ್ಕೆ ಹೆಚ್ಚಂದ್ರೆ ಒಂದು 200-300 ರೂಪಾಯಿ ಖರ್ಚು ಬೀಳುತ್ತೆ. ಅದೇ ನೀವು ಲೆಕ್ಕ ಹಾಕಿ ಒಂದು 2 kg ಬಂದರೆ ನಿಮಗೇನು ಲಾಸ್ ಇಲ್ಲ ಅಂತ ಅನಿಸುತ್ತೆ. 2 kg ಬಂದರೂ 600, 500 ಹೋದರೂ ನಿಮ್ಮ 1000 ರೂಪೀಸ್ ಬಂತು. 700 ರೂಪೀಸ್ಗೆ ಏನಾಯಿತು ನಿಮ್ಮ 7 ಮಂತಲ್ಲಿ. ಸೊ ಫ್ರೆಂಡ್ಸ್, ಇದರಲ್ಲಿ ಒಂದು ನಿಮಗೆ ಹೇಳಬೇಕಾದ್ರೆ ಇದರದ್ದು ಮೊಟ್ಟೆ ಕೆಪಾಸಿಟಿ 120, 150. ಆದರೆ ನೀವು ಒಳ್ಳೆ ಫೀಡ್ ಕೊಟ್ಟರೆ ಇದಕ್ಕೆ, ಲೈಕ್ ನಿಮ್ಮದು ಪೌಲ್ಟ್ರಿ ಫೀಡ್ ಅಲ್ಲ, ಲೈಕ್ ನೀವೇ ಸ್ವಲ್ಪ ಸ್ಟಡಿ ಮಾಡಿ ಅದು ಇದು ಒಳ್ಳೆ ಕ್ಯಾಲ್ಶಿಯಮ್ ಕೊಟ್ಟು ಅದಕ್ಕೆ ಕೊಟ್ಟರೆ ಮಿನಿಮಮ್ ಅದರಿಂದ 200x ಪರ್ ಆ್ಯನ್ಯುವಲ್ ನೀವು ತೆಗಿಬೋದು ಪರ್ ಇಯರ್. ಇದರಿಂದ ತುಂಬ ಪ್ರಾಫಿಟ್ ಉಂಟು ಫ್ರೆಂಡ್ಸ್. ನೀವು ಮಾಡಬೇಕಂತ ಅನಿಸಿದರೆ ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಇನ್ನೂ ಸಹ ಬೇಕಾದಷ್ಟು ಬೇಕಿದ್ರೆ ನನಗೂ ಒಂದು ಕಮೆಂಟ್ ಹಾಕಿ, ನಾನು ಇನ್ನೂ ಬೇಕಾದಷ್ಟು ಇನ್ಫಾರ್ಮೇಷನನ್ನು ಕೊಡ್ತೇನೆ. ಇವಾಗ ಬಿಗಿನರ್ಸಿಗೆ ನಾನು ಹೇಳೋದು ಒಂದೇ, ಒಳ್ಳೆ ಚಿಕ್ಸ್ ಸೆಲೆಕ್ಟ್ ಮಾಡಿ ಒಳ್ಳೆ ಮಾರ್ಕೆಟಿಂಗ್ ಉಂಟು. ಎಸ್ಪೆಷಲಿ ಬ್ಯಾಂಗ್ಳೂರು ಸಿಟಿ ಸೈಡ್, ಮ್ಯಾಂಗ್ಳೂರು, ಹುಬ್ಬಳ್ಳಿ, ದೆನ್ ಮಡಿಕೇರಿ. ಎಸ್ಪೆಷಲಿ ನೀವು ಇದು ಏನು ಹೇಳ್ತಾರೆ ಯಾರು ನಮ್ಮ ಡಾಕ್ಟರ್ಸ್ ಇರ್ತಾರಲ್ಲ, ಆ ಏರಿಯಾದಲ್ಲಿ ಒಳ್ಳೆ ಡಿಮಾಂಡ್ ಉಂಟು ಇದಕ್ಕೆ. ನಾನು ಶುರು ಮಾಡಿದ್ದೇನೆ. ಇವಾಗ ಒಂದು 50 ಚಿಕ್ಸ್ ತಂದು ಬಿಟ್ಟಿದ್ದೇನೆ. ನೋಡಬೇಕಿಂತ ಹೇಗೆ ಆಗುತ್ತೆ ಅಂತ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಇಫ್ ಯು ಆರ್ ಅ ನ್ಯೂ ವಾಚರ್, please subscribe to my channel. Thank you.